ನಾನು ಹೇಳುವ ವಿಷಯ ಶಬ್ದಗಳು. ಭಾಷಾ ಪ್ರಪಂಚದಲ್ಲಿ ಶಬ್ದಗಳು ಎಂದರೆ ಜೀವಂತ ನದಿಗಳು ಇದ್ದ ಹಾಗೆ. ಅವು ಸದಾ ಬರ ಮತ್ತು ಮೌಖಿಕ ನೆಲಗಟ್ಟಿನ ಮೇಲೆ ಹರಿಯುತ್ತವೆ. ಕನ್ನಡ ಹಾಗೂ ಪ್ರಪಂಚದ ಎಲ್ಲ ಭಾಷೆಗಳಿಗೆ ತನ್ನದೇ ಆದ ಶಬ್ದಕೋಶವನ್ನು ಹೊಂದಿದೆ. ಈ ಶಬ್ದಕೋಶದಲ್ಲಿ ದೇಶೀಯ ಹಾಗೂ ಅನ್ಯ ದೇಶೀಯ ಎಂದು ವಿಭಾಗಿಸಲಾಗಿದೆ. ನಾವು ಅಧ್ಯಯನ ಮಾಡುವ ಪೂರ್ವದಲ್ಲಿ ಮೊದಲಿಗೆ ಅಭಿಶಬ್ದ ಪದ ಪ್ರಕೃತಿ ಪ್ರಾತಿಪದಿಕ ಧಾತು ದೇಶೀಯ ಹಾಗೂ ಅನ್ಯ ದೇಶೀಯ ಎಂದು ಅಧ್ಯಯನ ಮಾಡುತ್ತೇವೆ. ಮೊದಲಿಗಾಗಿ ಶಬ್ದ. ಶಬ್ದ ಎಂದರೆ ಅರ್ಥಪೂರ್ಣ ಅಕ್ಷರಗಳ ಗುಂಪಿಗೆ ಶಬ್ದ ಎನ್ನುತ್ತಾರೆ. ಉದಾಹರಣೆಗೆ ಪುಸ್ತಕ ಗಿಡ ಮರ ಬೆಳಕು ಇತ್ಯಾದಿಗಳು. ಪದ ಪ್ರಕೃತಿ ಅಂದರೆ ಮೂಲ ಶಬ್ದ. ಮೂಲ ಶಬ್ದಕ್ಕೆ ಪ್ರತ್ಯಯ ಸೇರಿದ ಸಮುದಾಯಕ್ಕೆ ಪದ ಎನ್ನುತ್ತಾರೆ. ಉದಾಹರಣೆಗೆ ಕೆಲಸ ಪ್ಲಸ್ ಅನ್ನು ಕೆಲಸವನ್ನು, ಪುಸ್ತಕ ಪ್ಲಸ್ ಇಂದ ಪುಸ್ತಕದಿಂದ, ಬೆಳಕು ಪ್ಲಸ್ ಅಲ್ಲಿ ಬೆಳಕಿನಲ್ಲಿ. ಈಗ ಪ್ರಕೃತಿ. ಪ್ರಕೃತಿ ಅಂದರೆ ಪದದ ಮೂಲ ರೂಪ ಹಾಗೂ ಪ್ರತ್ಯಯರಹಿತವಾದ ಪ್ರಕೃತಿ ಅಥವಾ ನಾಮ ಮತ್ತು ಕ್ರಿಯಾಪದದ ಮೂಲ ರೂಪಕ್ಕೆ ಪ್ರಕೃತಿ ಎನ್ನುತ್ತಾರೆ. ಪ್ರಕೃತಿಯಲ್ಲಿ ಎರಡು ವಿಭಾಗಗಳು, ಪ್ರಾತಿಪದಿಕ ಹಾಗೂ ಧಾತು. ಪ್ರಾತಿಪದಿಕ ಎಂದರೆ ನಾಮ ಮತ್ತು ವಿಭಕ್ತಿ ಪ್ರತ್ಯಯಗಳು ಸೇರಿದ ಪ್ರಕೃತಿಗಳಿಗೆ ಅಂದರೆ ಮೂಲ ಶಬ್ದಗಳಿಗೆ ಪ್ರಾತಿಪದಿಕ ಅಥವಾ ನಾಮ ಪ್ರಕೃತಿ ಎನ್ನುತ್ತಾರೆ. ಉದಾಹರಣೆಗೆ ಪುಸ್ತಕ, ಶಾಲೆ, ಗಿಡ, ಹುಕ್ಕೇರಿ, ಡೆಲ್ಲಿ ಇತ್ಯಾದಿಗಳು. ಈಗ ಧಾತು. ಕ್ರಿಯಾಪದದ ಮೂಲ ರೂಪಕ್ಕೆ ಧಾತು ಎನ್ನುತ್ತಾರೆ. ಈ ಧಾತುಗಳಲ್ಲಿ ಕಾಲವಾಚಕ, ವಿದ್ಯಾರ್ಥಕ, ನಿಶ್ಚಯದಾರ್ಥಕ, ಸಂಭವನಾರ್ಥಕ ಹಾಗೂ ಕೃತ ಪ್ರತ್ಯಯಗಳು ಸೇರುತ್ತವೆ. ಈಗ ಶಬ್ದಗಳಲ್ಲಿ ಮೂರು ಪ್ರಕಾರಗಳು, ಜಾತಿ ಭೇದದಿಂದ ಬಂದ ಶಬ್ದಗಳು, ರೂಪ ಭೇದದಿಂದ ಬಂದ ಶಬ್ದಗಳು, ಅರ್ಥ ಭೇದದಿಂದ ಬಂದ ಶಬ್ದಗಳು. ಈಗ ಜಾತಿ ಭೇದದಿಂದ ಬಂದ ಶಬ್ದಗಳಲ್ಲಿ ದೇಶೀಯ ಶಬ್ದಗಳು, ಅನ್ಯ ದೇಶೀಯ ಶಬ್ದಗಳು, ತತ್ಸಮ ಶಬ್ದಗಳು, ತದ್ಭವ ಶಬ್ದಗಳು. ಈಗ ರೂಪ ಭೇದದಿಂದ ಬಂದ ಶಬ್ದಗಳಲ್ಲಿ ಸಿದ್ಧ ಶಬ್ದಗಳು, ಸಾಧಿಕ ಶಬ್ದಗಳು. ಅರ್ಥ ಭೇದದಿಂದ ಬಂದ ಶಬ್ದಗಳಲ್ಲಿ ನಾಮಪದ ಮತ್ತು ಸರ್ವನಾಮ, ವಿಶೇಷಣ, ಧಾತು. ಮೊದಲಿಗಾಗಿ ದೇಶೀಯ ಶಬ್ದಗಳು. ದೇಶೀಯ ಶಬ್ದಗಳಲ್ಲಿ ಅಚ್ಚಗನ್ನಡ ಶಬ್ದಗಳು, ಗಿಡ, ಮನೆ, ಹೊಲ, ಗದ್ದೆ, ಕಡಿಮೆ, ಹೆಚ್ಚು, ಇಳಿ, ಏರು ಇತ್ಯಾದಿಗಳು. ಸಂಸ್ಕೃತದಿಂದ ಬಂದ ಶಬ್ದಗಳಲ್ಲಿ ಮಾತೃ, ಸಹೋದರ, ಸಹೋದರಿ, ದೇವಾಲಯ, ವಿಜ್ಞಾನ ಇತ್ಯಾದಿಗಳು. ಈಗ ಅನ್ಯ ದೇಶೀಯ ಶಬ್ದಗಳಲ್ಲಿ ಪೋರ್ಚುಗೀಸ್ನಿಂದ ಬಂದ ಶಬ್ದಗಳು ಯಾವೆಂದರೆ ತಂಬಾಕು, ಫಿರಂಗಿ, ಅನಾನಸ್ ಇತ್ಯಾದಿಗಳು. ಈ ಹಿಂದೂಸ್ತಾನದ ಬಂದ ಶಬ್ದಗಳಲ್ಲಿ ಅರ್ಜಿ, ಕಚೇರಿ, ಬದಲಾವಣೆ, ಚುನಾವಣೆ, ಜಮೀನ್ದಾರ ಇತ್ಯಾದಿಗಳು. ಈಗ ಇಂಗ್ಲೀಷ್ನಿಂದ ಕನ್ನಡಕ್ಕೆ ಬಂದ ಶಬ್ದಗಳು ಯಾವೆಂದರೆ ರೈಲು, ಕೋರ್ಟ್ ಮತ್ತು ಬ್ಯಾಂಕ್, ಯೂನಿವರ್ಸಿಟಿ, ಕಾಲೇಜ್ ಇತ್ಯಾದಿಗಳು. ಈಗ ಗ್ರೀಕ್ ಮತ್ತು ರೋಮನ್ನಿಂದ ಬಂದ ಶಬ್ದಗಳು ಯಾವೆಂದರೆ ದಮ್ಮು, ದಿನಾಂಕ, ದಮ್ಮಡಿ ಇತ್ಯಾದಿಗಳು. ಈಗ ಮತ್ತು ಮರಾಠಿಯಿಂದ ಬಂದ ಶಬ್ದಗಳು ಯಾವೆಂದರೆ ಬೈನಿ, ಸಾಡೆ ಸಾತ್ ಹಾಗೂ ದಾಜಿ. ಈಗ ಕೊನೆಯದಾಗಿ ಉರ್ದುವಿಂದ ಬಂದ ಶಬ್ದ ಯಾವೆಂದರೆ ದರ್ಜೆ, ತಂಬಾಕು, ಕಚೇರಿ, ತಾರೀಕು, ತಾಲೂಕು ಇತ್ಯಾದಿಗಳು. ಈಗ ಒಟ್ಟಾರೆಯಾಗಿ ಒಂದು ಭಾಷೆಯ ಜೀವಂತ ಲಕ್ಷಣ ಏನೆಂದರೆ ಬೇರೆ ಭಾಷೆಯ ಪದಗಳ ಸ್ವೀಕಾರ. ನಮ್ಮ ಕನ್ನಡ ಭಾಷೆಯಲ್ಲಿ ಹಲವಾರು ಪದಗಳ ಸ್ವೀಕಾರ ಹಲವಾರು ಪದಗಳ ಸ್ವೀಕರಿಸುವುದು ನಮ್ಮ ಭಾಷೆಯ ವಿಶಿಷ್ಟತೆಯಾಗಿದೆ. ಧನ್ಯವಾದಗಳು.